ವಿಜಯನಗರ ಚಾನೆಲ್ ವೀಕ್ಷಕರಿಗೆ ನಮಸ್ಕಾರ. ವಿಜಯನಗರ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ಈಗ ವಾರ್ತೆಗಳ ವಿವರ. ದಿನಾಂಕ 27ರಂದು 90 ವಿಜಯನಗರ ಕ್ಷೇತ್ರದಲ್ಲಿ ಸಚಿವ ಆನಂದ್ ಸಿಂಗ್ ರವರ ಆಡಳಿತದ ಅವಧಿಯಲ್ಲಿ ಕೈಗೊಂಡಿರುವ ಸರ್ಕಾರದ ವಿವಿಧ ಇಲಾಖೆಗಳಿಗೆ ಸಂಬಂಧಿಸಿದ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈಗಾಗಲೇ ಪೂರ್ಣಗೊಂಡಿರುವ ಪ್ರಗತಿಯಲ್ಲಿರುವ ಹಾಗೂ ಕೈಗೆತ್ತಿಕೊಳ್ಳಲಿರುವ ಕಾಮಗಾರಿಗಳ ಒಟ್ಟು ಮೊತ್ತ 946.44 ಕೋಟಿ ರೂಪಾಯಿಯಷ್ಟಾಗಿದೆ. ಈ ಅಂಶಕ್ಕೆ ಸಂಬಂಧಿಸಿದಂತೆ ದಿನಾಂಕ 27ರಂದು ಅನಂತಶಯನಗುಡಿಯ ರೈಲ್ವೆ ಕ್ವಾರ್ಟರ್ಸ್ ಬಳಿ ನಿರ್ಮಿಸಿದ ವೇದಿಕೆಯಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿ ಸಕಲ ಡೊಳ್ಳುವಾದ್ಯ ಗೋಷ್ಠಿಗಳೊಂದಿಗೆ ಸಚಿವದ್ವಯರನ್ನ ಸೇರಿದಂತೆ ಮುಖ್ಯ ಅತಿಥಿಗಳನ್ನ ಸ್ವಾಗತಿಸಿಕೊಳ್ಳಲಾಯಿತು. ಬಳಿಕ ಸಚಿವದ್ವಯರಿಂದ ಭೂಮಿ ಪೂಜೆ ನೆರವೇರಿಸಿ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ನಡೆಸಿದರು. ಬಳಿಕ ತಾಯಿ ಭುವನೇಶ್ವರಿ ಹಾಗೂ ಶ್ರೀಕೃಷ್ಣ ದೇವರಾಯರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಗೈದು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ದಿನಾಂಕ 11ರಂದು ನಗರದಲ್ಲಿ ನಡೆಯಲಿರುವ ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಲಾಂಛನವನ್ನ ಅನಾವರಣಗೊಳಿಸಿದರು. ಬಳಿಕ ಜಿಲ್ಲಾಧಿಕಾರಿ ವೆಂಕಟೇಶ್ ರವರು ಪ್ರಾಸ್ತಾವಿಕವಾಗಿ ಮಾತನಾಡಿ 90 ವಿಜಯನಗರ ಕ್ಷೇತ್ರದಲ್ಲಿ 5 ಕಾಮಗಾರಿಗಳ ಉದ್ಘಾಟನೆ 328 ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಪ್ರಗತಿಯಲ್ಲಿರುವ 92 ಕಾಮಗಾರಿಗಳ ಉದ್ಘಾಟನೆಯನ್ನ ಅಧಿಕೃತವಾಗಿ ಇಂದು ನಡೆಸಲಾಗಿದೆ ಎಂದು ಹೇಳುತ್ತಾ ಇತಿಹಾಸದಲ್ಲಿ ನೋಡೋದಾದರೆ ಹೊಸ ಜಿಲ್ಲೆಗಳ ರಚನೆಗೊಂಡ ಬಳಿಕ ಅತಿ ವೇಗವಾಗಿ ಬೆಳೆದ ಜಿಲ್ಲೆ ಅದು ವಿಜಯನಗರ ಜಿಲ್ಲೆ. ಅದಕ್ಕೆ ಸಚಿವ ಆನಂದ್ ಸಿಂಗ್ ರವರ ಪರಿಶ್ರಮ ಬಹಳ ದೊಡ್ಡದು. ಅವರ ಸಹಕಾರದಿಂದ ಅನೇಕ ಅಭಿವೃದ್ಧಿ ಕಾಮಗಾರಿಗಳು ವೇಗ ಪಡೆದುಕೊಂಡಿವೆ ಎಂದರು. ನಗರ ವಿಧಾನಸಭಾ ಕ್ಷೇತ್ರದ ಕಾಮಗಾರಿಗಳನ್ನ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನ ಅಧಿಕೃತವಾಗಿ ಹಮ್ಮಿಕೊಂಡಿದ್ದು ಇದರಲ್ಲಿ ಸುಮಾರು 5 ಉದ್ಘಾಟನೆಗೊಳ್ಳುತ್ತಿರುವಂತ ಕಾಮಗಾರಿಗಳು ಹಾಗೂ 300ಕ್ಕೂ ಹೆಚ್ಚು ಶಂಕುಸ್ಥಾಪನೆ ಮಾಡ್ತಾ ಇರುವಂತ ಕಾಮಗಾರಿಗಳು ಹಾಗೂ 92ಕ್ಕೂ ಹೆಚ್ಚು ಕಾಮಗಾರಿಗಳು ಪ್ರಗತಿಯಲ್ಲಿದ್ದು ಇದು ಕೇವಲ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಕಾಮಗಾರಿಗಳಷ್ಟನ್ನ ನಾವು ಈ ದಿನ ಈ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದೀವಿ. ಜಿಲ್ಲೆಯಾದ್ಯಂತ ಸಾಕಷ್ಟು ಇನ್ಫ್ರಾಸ್ಟ್ರಕ್ಚರ್ ಸಂಬಂಧಪಟ್ಟಂತ ಎಲ್ಲಾ ಕಾಮಗಾರಿಗಳು ಏಕಕಾಲದಲ್ಲಿ ಪ್ರಗತಿಯಲ್ಲಿ ಇದ್ದಾವೆ. ಸೋ ಅದನ್ನ ಸ್ಮರಿಸ್ತಾ ತುಂಬಾ ಮುಖ್ಯವಾಗಿ ನಾನು ಎರಡು ವಿಚಾರಗಳನ್ನು ಇಲ್ಲಿ ತಮ್ಮೊಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಜಯನಗರ ಜಿಲ್ಲೆ ಆದ ಮೇಲೆ ಸೋ ಇಷ್ಟು ವೇಗವಾಗಿ ಸೋ ಬೇರೆ ಜಿಲ್ಲೆಗಳಿಗೆ ರಾಜ್ಯದಲ್ಲಿ ಹೊಸ ಹೊಸ ಜಿಲ್ಲೆಗಳು ನಿರ್ಮಾಣ ಆಯಿತು. ಆ ಸಂದರ್ಭದಲ್ಲಿ ಕೂಡ ನಾನು ಸೋ ಹಿಂದೆ ಚಿಕ್ಕಬಳ್ಳಾಪುರ ಮತ್ತು ರಾಮನಗರ ಜಿಲ್ಲೆ ಆದ ಕೂಡ ಜಿಲ್ಲೆಗಳಲ್ಲಿ ನಾನು ಕಾಮಗಾರಿ ಮಾಡುವಾಗ ಮತ್ತು ಕರ್ತವ್ಯ ನಿರ್ವಹಿಸುವಾಗ ನೋಡಿದ್ದೀನಿ. ಸೋ ಇಷ್ಟು ವೇಗವಾಗಿ ಬೆಳೆದಂತದ್ದು ಈ ಹೊಸ ಜಿಲ್ಲೆಗಳಾದರಲ್ಲಿ ವಿಜಯನಗರ ಜಿಲ್ಲೆ ಮೊದಲನೇದು. ಇಷ್ಟು ವೇಗವಾಗಿ ಇಷ್ಟು ಕಾಮಗಾರಿಗಳು ಮತ್ತು ಇಷ್ಟು ದೊಡ್ಡ ಇನ್ಫ್ರಾಸ್ಟ್ರಕ್ಚರ್ಸ್ ಹೊಸ ರಾಜ್ಯದಲ್ಲಿ ಬೇರೆ ಯಾವ ಹೊಸ ಜಿಲ್ಲೆ ಪ್ರಾರಂಭ ಆದ ಕೂಡ ಇಷ್ಟು ವೇಗವಾಗಿ ಬೆಳೆದಿದ್ದು ಇಲ್ಲ. ತುಂಬಾ ಮುಖ್ಯವಾಗಿ ಏನಂತಂದ್ರೆ ವಿಜಯನಗರ ಜಿಲ್ಲೆಯ ಎರಡು ವಿಶೇಷಗಳನ್ನು ನಾನು ಜಿಲ್ಲೆಗೆ ಬಂದ ಮೇಲೆ ಗಮನಿಸಿದ್ದು ಇಡೀ ರಾಜ್ಯದಲ್ಲಿ ಎಲ್ಲೂ ಒಂದೇ ಜಾಗದಲ್ಲಿ ಒಂದೇ ಕಡೆ ಸೋ ಎಲ್ಲ ಅಡ್ಮಿನಿಸ್ಟ್ರೇಟಿವ್ ಡಿಸ್ಟ್ರಿಕ್ಟ್ನ ಎಲ್ಲ ಅಡ್ಮಿನಿಸ್ಟ್ರೇಷನ್ ಇರುವಂತ ಸುಮಾರು 82ಕ್ಕೂ ಹೆಚ್ಚು ಎಕರೆಯ ಜಾಗದಲ್ಲಿ ಸೋ ಜಿಲ್ಲಾ ಕೇಂದ್ರ ನಿರ್ಮಾಣ ಆಗಿದ್ದು ಎಲ್ಲೂ ಇಲ್ಲ. ಬಹುಶಃ ಯಾವ ಜಿಲ್ಲೆನಲ್ಲೂ ಅಷ್ಟು ಜಾಗ ಜಿಲ್ಲಾ ಕೇಂದ್ರದ ವ್ಯಾಪ್ತಿನಲ್ಲಿ ಜಿಲ್ಲೆ ಒಳಗಡೆ ನಮಗೆ ಲಭ್ಯ ಆಗೋದು ಬಹಳಷ್ಟು ಕಷ್ಟ ಇದೆ. ಸೋ ಅಂತದರಲ್ಲಿ ವಿಜಯನಗರ ಜಿಲ್ಲೆನಲ್ಲಿ ಸೋ ಇವತ್ತು ಒಂದು ಜಿಲ್ಲಾ ಕೇಂದ್ರದ ಹೃದಯ ಭಾಗದಲ್ಲಿ ಜಿಲ್ಲೆಯ ಹೃದಯ ಭಾಗದಲ್ಲಿ ಜಿಲ್ಲಾ ಕೇಂದ್ರವನ್ನು ಸ್ಥಾಪನೆ ಮಾಡಿ ಒಂದೇ ಜಾಗದಲ್ಲಿ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯಿತಿ ಮತ್ತು ಡಿಸ್ಟ್ರಿಕ್ಟ್ ಕೋರ್ಟ್ ಇರಬಹುದು ಡಿಆರ್ ಗ್ರೌಂಡ್ ಇರಬಹುದು ಮತ್ತು ಎಸ್ಬಿಐ ಕಚೇರಿ ಮತ್ತು ಬೇರೆ ಹಿರಿಯ ಅಧಿಕಾರಿಗಳ ಕ್ವಾರ್ಟರ್ಸ್ ಗಳಿರಬಹುದು ರಂಗಮಂದಿರ ಇರಬಹುದು ಮತ್ತು ಆರ್ಸಿಟಿ
ಪ್ರೋಗ್ರಾಂ ಟ್ರೈನಿಂಗ್ ಪ್ರೋಗ್ರಾಂ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಪ್ರೋಗ್ರಾಂ ಸೆಂಟರ್ ಇರಬಹುದು ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅನೆಕ್ಸ್ ಅಡ್ಮಿನಿಸ್ಟ್ರೇಷನ್ ಬಿಲ್ಡಿಂಗ್ ಇರಬಹುದು ಸೋ ಎಲ್ಲ ಅಧಿಕಾರಿಗಳ ಕಚೇರಿಗಳು ಒಂದೇ ಜಾಗದಲ್ಲಿ ಸಾರ್ವಜನಿಕರಿಗೆ ಅನತಿ ದೂರದಲ್ಲಿ ಲಭ್ಯ ಆಗೋ ರೀತಿ ಅದು ಜಿಲ್ಲಾ ಕೇಂದ್ರದ ಡ್ಯಾಮ್ ರೋಡ್ ನಲ್ಲಿ ಸೋ ಎಲ್ಲರಿಗೂ ಕೂಡ ಆಕ್ಸೆಸಬಲ್ ಇರುವಂತ ಜಾಗದಲ್ಲಿ ಇವತ್ತು ನಿರ್ಮಾಣ ಮಾಡುತ್ತಿರೋದು ಬಹಳ ಹೆಮ್ಮೆಯ ವಿಚಾರ ಇಷ್ಟು ದೊಡ್ಡ ಪ್ರಮಾಣದ ಜಾಗ ಮತ್ತು ಜಿಲ್ಲಾ ಕೇಂದ್ರ ಜಾಗ ಬಹುಶಃ ರಾಜ್ಯದಲ್ಲಿ ಎಲ್ಲೂ ಇಲ್ಲ ಮತ್ತೊಂದು ವಿಚಾರ ನಾನು ಗಮನಿಸಿದ್ದು ಸೋ ಜಿಲ್ಲಾ ಕ್ರೀಡಾಂಗಣದ ಅಭಿವೃದ್ಧಿ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ ಸೋ ಈ ರಾಜ್ಯದಲ್ಲಿ ಇಷ್ಟು ದೊಡ್ಡ ಜಿಲ್ಲೆಯ ಜಿಲ್ಲಾ ಕ್ರೀಡಾಂಗಣ ಬಹುಶಃ ಎಲ್ಲೂ ಇಲ್ಲ ಸೋ ಹಾಗಾಗಿ ಇವೆರಡನ್ನ ನಾನು ತಮಗೆ ಉದಾಹರಣೆಗಾಗಿ ಹೇಳ್ತಾ ಇದ್ದೀನಿ ಇದರ ಜೊತೆಗೆ ಸಾಕಷ್ಟು ಸೋ ಈ ಜಿಲ್ಲೆನಲ್ಲಿ ಸೋ ಇನ್ಫ್ರಾಸ್ಟ್ರಕ್ಚರ್ ಗೆ ಸಂಬಂಧಪಟ್ಟಂತ ಎಲ್ಲಾ ಕಾಮಗಾರಿಗಳು ಏಕಕಾಲದಲ್ಲಿ ನಡೆಯತಾ ಇದ್ದಾವೆ ಸೋ ಓಕೆ ಸನ್ಮಾನ್ಯ ಆನಂದ್ ಸಿಂಗ್ ಅವರ ಕೊಡುಗೆ ಅಪಾರವಾದದ್ದು ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ಸೋ ಎಲ್ಲಾ ಕಾಮಗಾರಿಗಳು ನಡೆಯೋದ್ರಲ್ಲಿ ಬಹುಶಃ ನಾನು ಕಂಡಂತೆ ಅವರು ಬೆಳಗ್ಗೆ ಸಾಯಂಕಾಲ ಸುಮಾರು ಅವರೇ ಖುದ್ದಾಗಿ ತಮ್ಮ ಮನೆಯ ಕೆಲಸದ ರೀತಿ ಬಂದು ನಿಂತು ಎಲ್ಲ ಕಾಮಗಾರಿಗಳನ್ನು ವೀಕ್ಷಣೆ ಮಾಡೋದ್ರ ಜೊತೆಗೆ ಅಧಿಕಾರಿಗಳನ್ನು ಕರೆದು ತಕ್ಷಣ ಇದಾಗಬೇಕು ಇದಾಗಲೇಬೇಕು ಅಂತ ಹೇಳಿ ಅಷ್ಟು ಕೀನ್ ಆಗಿ ಅಬ್ಸರ್ವ್ ಮಾಡಿದ್ದು ಮಾನಿಟರ್ ಮಾಡಿದ್ದು ನಾನೆಲ್ಲೂ ಗಮನಿಸಿಲ್ಲ ಬಹುಶಃ ಅವರು ಬೆಳಗ್ಗೆ ಮತ್ತು ರಾತ್ರಿ ಅವರ ಖಾಸಗಿ ವೆಹಿಕಲ್ ನಲ್ಲಿ ಸ್ವಂತ ವೆಹಿಕಲ್ ನಲ್ಲಿ ಬಂದು ಎಲ್ಲ ಕಾಮಗಾರಿಗಳನ್ನು ತಮ್ಮ ಸ್ವಂತದ ಕೆಲಸದಾಗೆ ಗಮನಿಸ್ತಾ ಇದ್ದಾರೆ ಬಹುಶಃ ಆ ಕಾರಣಕ್ಕೇನೋ ಇಷ್ಟು ತುರ್ತಾಗಿ ಎಲ್ಲ ಕಾಮಗಾರಿಗಳು ಬಹಳ ವೇಗವಾಗಿ ನಡೆಯತಾ ಇದ್ದಾವೆ ಸೋ ಅದರ ಹಿಂದೆ ನಮಗೆ ನಮ್ಮ ಅಧಿಕಾರಿ ಕೂಡ ನಾವು ಒಂದು ತಂಡವನ್ನ ಕಟ್ಟಿಕೊಂಡು ಎಲ್ಲ ಅಧಿಕಾರಿಗಳು ಏನು ಇನ್ಫ್ರಾಸ್ಟ್ರಕ್ಚರ್ ವಿಜಯನಗರ ಜಿಲ್ಲೆಗೆ ಆಗಬೇಕಾಗಿದೆ ಅದಗಳನ್ನು ನಾವು ಖಂಡಿತ ನಾವು ಕೂಡ ಅಷ್ಟೇ ವೇಗವಾಗಿ ನಾವು ಸ್ಪಂದಿಸಿ ಎಲ್ಲ ಕೆಲಸವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರೂ ಕೂಡ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಧನ್ಯವಾದಗಳು ಬಳಿಕ ಹೊಸಪೇಟೆ ನಗರಸಭಾ ಅಧ್ಯಕ್ಷೆ ಸುಂಕಮ್ಮನವರು ಮಾತನಾಡಿ ಹೊಸಪೇಟೆ ನಗರಸಭಾ ವ್ಯಾಪ್ತಿಗೆ ಬರುವ ಎಲ್ಲ ವಾರ್ಡ್ಗಳಲ್ಲಿ ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡಲಾಗಿದೆ ಅದಕ್ಕೆ ಸಚಿವ ಆನಂದ್ ಸಿಂಗ್ ರವರ ಸಹಕಾರವೇ ಕಾರಣವೆಂದರು ಸಿಂಗ್ ಸರ್ ಎಲ್ಲ ಹೊಸಪೇಟೆಲ್ಲ ಎಲ್ಲೆಲ್ಲಿ ಏನೇನು ಕೆಲಸಗಳು ಇದಾವೋ ಎಲ್ಲೆಲ್ಲ ದೇವಸ್ಥಾನ ಇದಾವೋ ಎಲ್ಲೆಲ್ಲ ರೋಡ್ಗಳು ಇದಾವೋ ಅದನ್ನೆಲ್ಲ ಮಾಡಿಸ್ಕೊಂತ ಬರ್ತಾ ಇದ್ದಾರ ಈ ಹೊಸಪೇಟೆ ಎಲ್ಲೆಲ್ಲಿ ಎಲ್ಲೆಲ್ಲ ಕೆಲಸ ಇತ್ತೋ ಏನೇ ಬಿಡ್ದಂಗ ಎಲ್ಲ ಹೊಸಪೇಟೆಲ್ಲ ಎಲ್ಲಿ ರೋಡ್ ಆಗಲಿ ಡ್ರೈನೇಜ್ ಆಗಲಿ ಏನಾಗಲಿ ಎಲ್ಲ ಮಾಡಿಸ್ಕೊಂತ ಬರ್ತಾ ಇದ್ದಾನ ಆ ಸಾರು ನಮ್ಮನ್ನ ಗೆಲ್ಲಿಸಿ ನಮ್ಮನ್ನ ಮುನ್ಸಿಪಾಲ್ಟಿಗೆ ಇದು ಮಾಡ್ಯಾರ ಅವ್ರಲಿಂದ ನಾವು ಸಾರಲ್ಲ ನಮಗೆ ದೇವರು ಎಲ್ಲರಿಗೂ ನಮಸ್ಕಾರಗಳು ಬಳಿಕ ಸಾರಿಗೆ ಸಚಿವ ಬಿ ಶ್ರೀರಾಮುಲುರವರು ಮಾತನಾಡಿ ತುಂಗಭದ್ರಾ ಜಲಾಶಯದಿಂದ ಎಲ್ಲ ಕಾಲುವೆಗಳಿಗೆ ಕಾಲಕ್ಕೆ ತಕ್ಕಂತೆ ಸಮರ್ಪಕ ನೀರು ಹರಿಸುವ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿರವರು ಆಂಧ್ರಪ್ರದೇಶದ ಮುಖ್ಯಮಂತ್ರಿ ವೈಎಸ್ ಜಗನ್ಮೋಹನ್ ರೆಡ್ಡಿ ಹಾಗೂ ತೆಲಂಗಾಣದ ಮುಖ್ಯಮಂತ್ರಿಯವರೊಂದಿಗೆ ಚರ್ಚಿಸಿ ಸಮಾನಾಂತರ ಜಲಾಶಯ ನಿರ್ಮಿಸಲು 1,000 ಕೋಟಿ ರೂಪಾಯಿ ನೀಡುವ ಕೆಲಸವನ್ನ ಮುಖ್ಯಮಂತ್ರಿ ಬಸವರಾಜರವರು ಮಾಡಿದ್ದಾರೆ ಎಂದು ತಿಳಿಸಿದರು ಅದೇ ರೀತಿ ಮಹಿಳಾ ಕಾರ್ಮಿಕರಿಗೆ ಉಚಿತ ಬಸ್ ಪಾಸ್ ನೀಡುವ ಯೋಜನೆಯನ್ನ ನಾನು ಪ್ರಾರಂಭಿಸಿದ್ದೇನೆ ಎಂದರು ಇವತ್ತು ಕೊಪ್ಪಳಿಗೆ ರೈಚೂರಿಗೆ ಇವತ್ತು ನಮಗೆ ಜೀವನದ ಇವತ್ತು ಕೊಪ್ಪಳ ಇವತ್ತು ತುಂಗಭದ್ರ ಜಲಾಶಯ ಈ ತುಂಗಭದ್ರ ಜಲಾಶಯದಲ್ಲಿ 130 TMC ನೀರು ಇರಬೇಕಾಯ್ತು ಕೇವಲ 80 TMC ಮಾತ್ರ ನೀರು ಇರ್ತಾ ಇದಾವ 40 TMC ನೀರು ಹರಿದು ಸಮುದ್ರ ಪಾಲಾಗ್ತಾ ಇದಾವ ನಮ್ಮ ಮುಖ್ಯಮಂತ್ರಿಗಳು DPR ಮಾಡೋ ಸಲುವಾಗಿ ಸನ್ಮಾನ್ಯ ಆಂಧ್ರಪ್ರದೇಶದ ಮುಖ್ಯಮಂತ್ರಿಗಳ ಸನ್ಮಾನ್ಯ ವೈಎಸ್ ಜಗನ್ಮೋಹನ್ ರೆಡ್ಡಿ ಅವರ ಹತ್ರ ತೆಲಂಗಾಣ ಮುಖ್ಯಮಂತ್ರಿಗಳ ಚಂದ್ರಶೇಖರ್ ಹತ್ರ ಮಾತಾಡಿ ಸುಮಾರಾಗಿ DPR ಮಾಡಬೇಕು ಸಮಾನಾಂತರ ಜಲಾಶಯ ಕಟ್ಟಬೇಕು 40 TMC ನೀರು ಉಳಿಸಬೇಕು ಈ ಭಾಗದಲ್ಲಿ ರಾಯಬಸವಣ್ಣ ಕೆನಾಲ್ ಜೊತೆಲಿ ಈ ಭಾಗದಲ್ಲಿ ರೈತರು ಸಮಗ್ರವಾಗಿ ಎಲ್ಲ ಬೆಳೆಗಳಿಗೆ ನೀರು ಬರಬೇಕನ್ನ ಕಾರಣದಿಂದ 1,000 ಕೋಟಿ ಅನುದಾನ ಕೊಡುವಂತ ಕೆಲಸ ನಮ್ಮ ಮುಖ್ಯಮಂತ್ರಿಗಳು ಮಾಡಿದ್ರು ಅದಕ್ಕೋಸ್ಕರವಾಗಿ ವಿಜಯನಗರ ಆಗಿರ್ಬೋದು ವಿಜಯ ವಿಠಲ್ ಆಗಿರ್ಬೋದು ಪುರಂದರದಾಸ ಮಂಟಪ ಆಗಿರ್ಬೋದು ಆನೆಗುಂದೆ ಆಗಿರ್ಬೋದು ಗಗನಮಾಲ ಆಗಿರ್ಬೋದು ಇವೆಲ್ಲ ಕೂಡ ಸಮಗ್ರವಾಗಿ ಅಭಿವೃದ್ಧಿಯನ್ನು ಮಾಡಬೇಕನ್ನಂತ ಕಾರಣದಿಂದ ನಮ್ಮ ಮುಖ್ಯಮಂತ್ರಿಗಳು ಸಾಕಷ್ಟು ಅನುದಾನವನ್ನು ಕೊಡುವಂತ ಕೆಲಸ ಕೂಡ ಮಾಡಿದಾರ ಇನ್ನು ಮುಂದೆ ಸಂಘಟನಾ ವಲಯದಲ್ಲಿ ಕೆಲಸ ಮಾಡ್ತಂತ ಹೆಣ್ಮಕ್ಳು ಇನ್ನು ಮುಂದೆ ತಾವೆಲ್ಲರೂ ಕೂಡ ನಾನು ಸಾರಿಗೆ ಮಂತ್ರಿ ಆಗಿ ಇವತ್ತು ಸಂಘಟನಾ ವಲಯದಲ್ಲಿ ಕೆಲಸ ಮಾಡ್ತಂತ ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಬಸ್ ಪಾಸ್ ಅನ್ನು ಕೊಡುವಂತ ಕೆಲಸ ಮಾಡಿದ್ರು ಫ್ರೀ ಬಸ್ ಪಾಸ್ ಅನ್ನು ಕೊಡುವಂತ ಕೆಲಸ ಮಾಡಿದ್ರು ಅದೇ ರೀತಿ ಸಚಿವ ಆನಂದ್ ಸಿಂಗ್ ರವರು ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ ಹಾಗಾಗಿ 5ನೇ ಬಾರಿಗೂ ಅವರನ್ನ ಗೆಲ್ಲಿಸಿ ತಂದಲ್ಲಿ ವಿಜಯನಗರ ಜಿಲ್ಲೆ ಸಮಗ್ರ ಅಭಿವೃದ್ಧಿಯಾಗಲಿದೆ ಎಂದರು ನನ್ನ ಸ್ನೇಹಿತರಾದಂತಹ ಆನಂದ್ ಸಿಂಗ್ ಅವರಿಗೆ 4 ಬಾರಿ ಗೆದ್ದಾರ ಈ ಸಾರಿ 5ನೇ ಬಾರಿ ತಾವೆಲ್ಲರೂ ಕೂಡ ಅವಕಾಶ ಮಾಡಿಕೊಡುವ 5ನೇ ಬಾರಿ ಅವಕಾಶ ನನ್ನ ಸ್ನೇಹಿತರಾದಂತಹ ಆನಂದ್ ಸಿಂಗ್ ಅವರು ಹೃದಯ ಶ್ರೀಮಂತಿಕೆ ಇರುವಂತಹ ವ್ಯಕ್ತಿ
बड़वर परवा कलकल व्यक्ति परशिष्ट जाति परशिष्ट पंगड़े हृदय इत सहाय व्यक्ति नम समुदाय रीति शक्ति व्यक्ति ना आनंद सिंग्रा इवत नड़ीत इपत्मू चुनाव दी मत और भाग शासक हईदराबाद ऐलो कर्नाटक भारतीय जनता पार्टी सरकार बरबू मत आनंद सिंग मंत्री आगे विनता नान मुक्त जय जय कर्नाटक ಬಳಿಕ ಸಚಿವ ಆನಂದ್ ಸಿಂಗ್ ರವರು ಮಾತನಾಡಿ ದೇಶವನ್ನ ಮುನ್ನಡೆಸಿಕೊಂಡು ಬರುತ್ತಿರುವ ಪ್ರಧಾನಿ ನರೇಂದ್ರ ಮೋದಿ ರವನ್ನ ನಾವೆಂದು ಮರೆಯುವಂತಿಲ್ಲ ಎನ್ನುತ್ತಾ ವಿಧಾನಸೌಧದಲ್ಲಿ ಅಲ್ಲಿಂದ ಇಲ್ಲಿಗೆ ಅಲೆದಾಡಿ ವಿವಿಧ ಇಲಾಖೆಗೆ ಸಂಬಂಧಿಸಿದ ಸಚಿವರ ಹಾಗೂ ಅಧಿಕಾರಿಗಳ ಮನವೊಲೈಸಿ ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನ ತರಲು ಶ್ರಮಿಸಿದ್ದೇನೆ ಈ ಹಿನ್ನೆಲೆಯಲ್ಲಿ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಲು ಸಾಧ್ಯವಾಗಿದೆ ಬರುವ ದಿನಗಳಲ್ಲಿ ವಿಜಯನಗರ ಜಿಲ್ಲೆಯ ಭವಿಷ್ಯ ಕ್ಷೇತ್ರದ ಜನರ ಕೈಯಲ್ಲಿದೆ ಎಂದು ತಿಳಿಸಿದರು ಧೈರ್ಯ ತುಂಬಿ ನೀವು ಮಾಡಿರತಕ್ಕಂತ ಒಂದು ಕೆಲಸ ಇಡಿ ವಿಶ್ವ ನೋಡ್ತಾ ಇದೆ ಅಂತ ಹೇಳಿ ಪೂರ್ತಿ ತುಂಬುವಂತ ಕೆಲಸ ಮಾಡಿದ್ದಾರೆ ಅದು ಅತಿ ಸೂಕ್ಷ್ಮವಾದಂತ ಕೆಲಸಗಳು ಒಂದು ದೇಶದ ಪ್ರಧಾನಮಂತ್ರಿ ಏ ನಡಿಯಪ್ಪ ನಾನು ಈಗ ಎಂಎಲ್ಎ ಮಿನಿಸ್ಟರ್ ಆಗಿ ಯಾರೋ ಬಂದ್ರೆ ಇಲ್ಲ ಬಿಜಿ ಇದೀನಿ ನಡಿ ಆಮೇಲೆ ಬರ ಇವತ್ತು ಅಂತ ವ್ಯಕ್ತಿ ತಾಳ್ಮೆಯಿಂದ ಆಲೋಚನೆ ಮಾಡುವಂತ ವ್ಯಕ್ತಿತ್ವ ಇರತಕ್ಕಂತ ನಾಯಕ ಯಾರಾದ್ರೆ ಅದು ನರೇಂದ್ರ ಮೋದಿ ಜಿ ಅಂತವರನ್ನ ಯಾರಾದರೂ ನಾವು ಕಳ್ಕೊಳ್ಳೋದಿಕ್ಕೆ ಸಾಧ್ಯನಾ ಇವತ್ತು ನಾವು ಇರ್ತೀವಿ ಹೋಗ್ಬಿಡ್ತೀವಿ ನಾವೇನು ಶಾಶ್ವತ ಅಲ್ಲ ಈ ಭೂಮಿ ಮೇಲೆ ಇಂತ ನಾಯಕರು ಒಂದು ಅಡಿಗಲ್ಲು ಹಾಕಿ ಮುಂದಿನ ಪೀಳಿಗೆಗೆ ಈ ದೇಶವನ್ನ ಬೆಳೆಸುವಂತ ನಿಟ್ಟಿನಲ್ಲಿ ತಗೊಂಡು ಹೋಗುವಂತ ನಾಯಕರನ್ನ ಆಯ್ಕೆ ಮಾಡತಕ್ಕಂತದ್ದು ನಮ್ಮ ನಿಮ್ಮ ಎಲ್ಲರ ಜವಾಬ್ದಾರಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳೋಕೆ ಇಚ್ಛೆಪಡುತ್ತೇನೆ ಅದೇ ರೀತಿ ಇವತ್ತು ಅನುದಾನಗಳು ಅನೇಕ ಅನುದಾನಗಳು ಬಂದಿದ್ದಾವೆ ಹಾಗಾಗಿ ಈ ಅನುದಾನದ ಹಿನ್ನೆಲೆ ಕೆಲವು ವಿಷಯಗಳನ್ನು ನಾನು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ ಯಾಕಂದ್ರೆ ಬಹಳ ಸುಲಭ ಅಲ್ಲ ಆನಂದ್ ಸಿಂಗ್ ಏನಪ್ಪ ಸರ್ಕಾರ ತಂದುಬಿಟ್ಟಿದ್ದಾನೆ ತಂದಿರೋದ್ರಿಂದ ಏನು ಕೇಳಿದ್ದೆಲ್ಲ ಕೊಟ್ಟುಬಿಡ್ತಾರೆ ಅಂತ ಹೇಳಾದರೂ ಏನಾದರೂ ಕಲ್ಪನೆ ಇದ್ದರೆ ಅದು ತಪ್ಪು ಕಲ್ಪನೆ ಇವತ್ತು ನಮ್ಮ ಶ್ರೀರಾಮನ ಸಾಹೇಬರು ಹೇಳ್ತಾ ಇದ್ದರು ನಾನು ಯಾವ ರೀತಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಪೇಪರ್ ಟು ಪೇಪರ್ ಫೈಲ್ ಟು ಫೈಲ್ ಹಿಂದೆ ಓಡಾಡಿ ಕೆಲಸ ಮಾಡಂತ ನೀವು ನನ್ನ ಆಫೀಸ್ಗೆ ಹೆಂಗ್ ಬರ್ತೀರಿ ಹಳ್ಳಿಗಳಿಂದ ಸರ್ ಅದು ಮಾಡ್ರಿ ಇದು ಮಾಡಿ ನಾನು ವಿಧಾನಸೌಧದಲ್ಲಿ ನೀವು ನನ್ನ ಆಫೀಸ್ಗೆ ಹೆಂಗ್ ತಿರುಗ್ತೀರೋ ನಾನು ವಿಧಾನಸೌಧದಲ್ಲಿ ಅದೇ ರೀತಿ ತಿರುಗಾಟಿ ಕೆಲಸ ಮಾಡುವಂಥವ್ರು ನಾನು ಇವತ್ತು ನಾವು ಯೋಜನೆಗಳಾಗಿರಲಿ ನಮ್ಮ ಒಂದು ಅಭಿವೃದ್ಧಿ ಆಗಿರಲಿ ಮುಂದೆ ಬರುವಂತ ದಿನಗಳಲ್ಲಿ ವಿಜಯನಗರ ಜಿಲ್ಲೆಯ ಭವಿಷ್ಯ ನನ್ನ ಕೈಯಲ್ಲಿಲ್ಲ ಈ ವಿಜಯನಗರ ಕ್ಷೇತ್ರದ ಜನರ ಕೈಯಲ್ಲಿದೆ ಇದು ಬಹಳ ದೊಡ್ಡ ವಿಜಯನಗರ ಜಿಲ್ಲೆಯ ಭವಿಷ್ಯ ಅಂತ ನಾನು ಏನು ಹೇಳ್ತಾ ಇದ್ದೀನಿ ಇವತ್ತು ಏನು ಈ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಅನೇಕ ಯೋಜನೆಗಳನ್ನು ನಾವು ಏನು ಅಡಿಗಲ್ಲು ಸಮಾರಂಭ ಮಾಡಿದೀವೋ ಈ ಸಮಾರಂಭ ಈ ಎಲ್ಲ ಕಾರ್ಯರೂಪಕ್ಕೆ ಬರಬೇಕಂದಾಗ ಬಹಳಷ್ಟು ಆಲೋಚನೆ ಮಾಡಿ ನಿಮ್ಮ ಭವಿಷ್ಯವನ್ನು ನೀವೇ ಕಟ್ಟಿಕೊಳ್ಳುವಂಥ ನಿಟ್ಟಿನಲ್ಲಿ ಮುಂದೆ ಬರುವಂಥ ದಿನಗಳಲ್ಲಿ ಆಗುತ್ತೆ ಇವತ್ತು ಹೊಸಪೇಟೆ ನಗರ ಯಾವ ಮಟ್ಟಕ್ಕೆ ಬೆಳಿಬಹುದು ಅನ್ನೋದು ಕಲ್ಪನೆ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಅನ್ನೋ ಒಂದು ಮಾತನ್ನ ಹೇಳಿ ಹಲವು ವರ್ಷಗಳ ಬೇಡಿಕೆಯಂತೆ ಸಚಿವ ಆನಂದ್ ಸಿಂಗ್ ಹಾಗೂ ಅಧಿಕಾರಿಗಳ ಶ್ರಮದಿಂದಾಗಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಉಪವಿಭಾಗ ಬಳ್ಳಾರಿ ಇವರಿಂದ ಹೊಸಪೇಟೆ ಹಾಗೂ ಕಮಲಾಪುರದಲ್ಲಿ 65 ಕೊಳಗೇರಿ ಪ್ರದೇಶದ 12,935 ಕುಟುಂಬಗಳಿಗೆ ಹಕ್ಕುಪತ್ರ ನೀಡಲು ಸಚಿವ ಆನಂದ್ ಸಿಂಗ್ ರವರಿಂದ ಚಾಲನೆ ನೀಡಲಾಗಿದೆ ಆದರೆ ಹಕ್ಕುಪತ್ರಗಳಲ್ಲಿ ಲೋಪ ಇದೆ ಎಂದು ಮಾಜಿ ಶಾಸಕ ಶಿರಾ ಶೇಖರ್ ಅವರು ಆರೋಪಿಸಿದ್ದಾರೆ ಈ ಅಂಶಕ್ಕೆ ಸಂಬಂಧಿಸಿದಂತೆ ಮಾಜಿ ಶಾಸಕರಾದ ಶಿರಾ ಶೇಖರ್ ಅವರು ಸ್ಥಳೀಯ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಂಡಿದ್ದರು ಹೀಗೆ ಕೊಳಗೇರಿ ಹಕ್ಕುಪತ್ರ ವಿತರಿಸುವ ಕುರಿತು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದ ಅವರು ಹಕ್ಕುಪತ್ರ ವಿತರಿಸುವುದಕ್ಕೆ ನಮ್ಮ ವಿರೋಧವಿಲ್ಲ ಆದರೆ ಹಕ್ಕುಪತ್ರಗಳ ಮೇಲೆ ರಾಷ್ಟ್ರಪತಿ ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಹಾಗೂ ಸುಪ್ರೀಂಕೋರ್ಟ್ನ ಮತ್ತು ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಭಾವಚಿತ್ರವನ್ನು ಮಾತ್ರ ಮುದ್ರಿಸಲು ಅವಕಾಶವಿದೆ ಆದರೆ ಇಲ್ಲಿ ಆಗಿರೋದೇ ಬೇರೆ ಹಕ್ಕುಪತ್ರ ವಿತರಣೆಯಲ್ಲಿ ರಾಜಕೀಯ ಮಾಡಲಾಗ್ತಿದೆ ಹಕ್ಕುಪತ್ರದಲ್ಲಿ ಸರ್ವೆ ನಂಬರ್ ವಾರ್ಡ್ಗಳನ್ನು ನಮೂದಿಸಲಾಗಿಲ್ಲ ಇದು ಅಧಿಕಾರಿಗಳ ನಿರ್ಲಕ್ಷ್ಯವೋ ಅಥವಾ ಸಚಿವರ ನಿರ್ಲಕ್ಷ್ಯವೋ ಎಂಬುದನ್ನು ಸಚಿವರು ಸ್ಪಷ್ಟಪಡಿಸಬೇಕೆಂದಿದ್ದಾರೆ ಈ ವಿಜಯನಗರ ಕ್ಷೇತ್ರದಲ್ಲಿ ವಿಶೇಷವಾಗಿ
ಹೊಸಪೇಟೆ ನಗರಸಭೆ ವ್ಯಾಪ್ತಿಯ 35 ವಾರ್ಡ್ಗಳಲ್ಲಿ ಏನಿವತ್ತು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಹಕ್ಕುಪತ್ರಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ ಇದಕ್ಕೆ ನಾವು ಸ್ವಾಗತವನ್ನು ಮಾಡ್ತೇವೆ ಆದರೆ ಒಂದು ಆತಂಕ ನಮ್ಮಲ್ಲಿದೆ ಈ ಹಕ್ಕುಪತ್ರಗಳು ಜೆನ್ಯೂನ್ ಹೌದೋ ಅಲ್ಲೋ ಅಂತ ಹೇಳಿ ಯಾಕಂತ ಹೇಳಿದ್ರೆ ಇದರಲ್ಲಿ ಸಾಕಷ್ಟು ನ್ಯೂನತೆಗಳನ್ನ ಇದರಲ್ಲಿ ಕೆಲವೊಂದು ಅನುಮಾನಗಳು ಬರೋ ರೀತಿಯಲ್ಲಿ ಈ ಹಕ್ಕುಪತ್ರ ಇದೆ ಯಾಕಂತ ಹೇಳಿದ್ರೆ ಇದರಲ್ಲಿ ಸಹಿ ಮಾಡಿರ್ತಕ್ಕಂಥವ್ರು ಸಹಾಯಕ ಕಾರ್ಯಪಾಲಕ ಅಭಿಯಂತರು ಬಳ್ಳಾರಿ ಉಪವಿಭಾಗ ಕರ್ನಾಟಕ ಕೊಳಗೇರಿ ಮಂಡಳಿ ಅಂತೇಳಿ ಮುಂದಿನ ಶೀಟ್ನಲ್ಲಿದೆ ಅದೇ ರೀತಿಯಾಗಿ ಕಾರ್ಯಪಾಲಕ ಅಭಿಯಂತರು ದಾವಣಗೆರೆ ವಿಭಾಗ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ದಾವಣಗೆರೆ ಅಂತಿದೆ ಇದರ ಹಿಂಭಾಗದಲ್ಲಿ ನನ್ನ ಸಮಕ್ಷಮದಲ್ಲಿ ಅಂಥೇಳಿ ಕೆಳಗಡೆಗೆ ಅವರು ಸೈನ್ ಮಾಡಿದ್ದಾರೆ ಕೆಲವೊಂದು ಹಕ್ಕುಪತ್ರಗಳಿಗೆ ಫಲಾನುಭವಿಗಳ ಸಿಗ್ನೇಚರ್ ಇದೆ ಕೆಲವೊಂದು ಹಕ್ಕುಪತ್ರಗಳಿಗೆ ಫಲಾನುಭವಿಗಳ ಸಿಗ್ನೇಚರ್ ಇಲ್ಲ ನನ್ನ ಸಮಕ್ಷಮ ಅಂತ ಹೇಳಿದರೆ ನನ್ನ ಪ್ರಶ್ನೆ ಏನಂತ ಹೇಳಿದರೆ ಅಧಿಕಾರಿಗಳ ಹತ್ರನೇ ಬಂದು ಈ ಫಲಾನುಭವಿಗಳು ತಮ್ಮ ಪಟ್ಟವನ್ನು ಇಸ್ಕೊಂಡು ಹೋಗಿದ್ದಾರೋ ಅಥವಾ ಇದನ್ನು ವಿತರಣೆ ಮಾಡಿದಂಥವ್ರು ಯಾರು ಇದನ್ನು ಅಧಿಕಾರಿಗಳು ಅಲ್ಲದವರು ಇದನ್ನು ವಿತರಣೆ ಮಾಡ್ತಕ್ಕಂಥ ಅವಕಾಶ ಇದೆಯೇ ಮಾಡಿದರೆ ಅವ್ರು ಯಾರು ಎಲ್ಲಿ ಮಾಡಿದರು ಇದು ನಮ್ಮ ಪ್ರಶ್ನೆ ಅದರ ಜೊತೆಗೆ ನಾವೇನು ಈ ಪಟ್ಟಗಳನ್ನ ಕೊಡ್ತಾ ಇದ್ವಿ ಅವರಿಗೆ ಮುಂದೆ ಭದ್ರತೆ ಏನು ಕೊಳಗೇರಿಯಲ್ಲಿ ವಾಸ ಮಾಡ್ತಕ್ಕಂಥ 10-20 ಸೈಟು 15-20 ಸೈಟು ಬೇರೆ ಬೇರೆ ಅಳತೆಯ ಸೈಟ್ ಇರ್ತಕ್ಕಂಥವ್ರಿಗೆ ಕೊಡ್ತಾ ಇದ್ದಾರೆ ಆದರೆ ಇದರಲ್ಲಿ ಮತ್ತೊಂದು ಏನಿದೆ ಅಂತೇಳಿದರೆ ಮನೆ ಸಂಖ್ಯೆ 101 ಅಳತೆ ಬರೀತಾರೆ ಇದಕ್ಕೊಂದು ವಾರ್ಡ್ ಸಂಖ್ಯೆ ಅಥವಾ ಒಂದು ಸರ್ವೆ ನಂಬರು ಆಮೇಲೆ ಈ ಫೋಟೋ ಏನು ಅಂಟಿಸಿದ್ದಾರೆ ಈ ಫೋಟೋನು ಕೂಡ ತೆಗೆಯೋದಕ್ಕೆ ಬರ್ತದೆ ಇದನ್ನು ಬೇರೆ ಫೋಟೋ ಕೂಡ ಇದ್ರ ಮೇಲೆ ಯಾರಾದರೂ ಹಚ್ಕೋಬಹುದು ಮತ್ತು ಮುಂದಿನ ದಿನಗಳಲ್ಲಿ ಇದನ್ನು ನೀವು ರಿಜಿಸ್ಟರ್ ಮಾಡಿಸ್ತೀರಾ ಈ ಪ್ರಶ್ನೆಗಳು ನಮ್ಮವು ಅದಕ್ಕೆ ಇದಕ್ಕೆ ನಮಗೆ ಅಧಿಕಾರಿಗಳಿಂದ ನಾನು ಕ್ಲಾರಿಟಿಯನ್ನು ಬಯಸ್ತಾ ಇದ್ದೀನಿ ಮತ್ತು ನೀವು ಕವರ್ ಪೇಜ್ಗಳಲ್ಲಿ ಏನು ರಾಜಕಾರಣಿಗಳ ಭಾವಚಿತ್ರಗಳನ್ನ ಹಾಕಿದ್ದೀರಿ ಈ ರೀತಿ ಹಾಕೋದಕ್ಕೆ ಅವಕಾಶ ಇದೆಯಾ ನನಗೆ ಗೊತ್ತಿರೋ ಹಾಗೆ ಕೋರ್ಟ್ನಿಂದ ಒಂದು ಜಜ್ಮೆಂಟ್ ಆಗಿದೆ ಒಂದು ಆರ್ಡರ್ ಇಶ್ಯೂ ಆಗಿದೆ ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳು ಅದು ಉದ್ಘಾಟನೆ ಆಗಿರ್ಬೋದು ಭೂಮಿ ಪೂಜೆ ಆಗಿರ್ಬೋದು ಕೊಡ್ತಕ್ಕಂಥ ಪಟ್ಟಗಳಾಗಿರ್ಬೋದು ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು ಅಲ್ಲಿ ಪ್ರಧಾನಮಂತ್ರಿ ಈ ದೇಶದ ರಾಷ್ಟ್ರಪತಿ ಮತ್ತು ಮುಖ್ಯಮಂತ್ರಿ ಹಾಗೂ ಹೈಕೋರ್ಟ್ನ ಚೀಫ್ ಜಸ್ಟಿಸ್ನ ಹೊರತುಪಡಿಸಿ ಯಾರ ಭಾವಚಿತ್ರಗಳನ್ನ ಕೂಡ ಹಾಕಬಾರ್ದು ಅಂಥೇಳಿ ಕೋರ್ಟ್ನ ಆದೇಶ ಇದೆ ಹಾಗೇನಾದರೂ ಮಾಡಿದರೆ ಹಾಗೇನಾದರೂ ಆಗಿದ್ದರೆ ಅವ್ರ ಮೇಲೆ FIR ಕೂಡ ಮಾಡ್ಬೋದು ಅಂಥೇಳಿ ಕೋರ್ಟ್ನ ಆದೇಶ ಇದೆ ಅದನ್ನು ಮೀರಿ ಇದನ್ನು ಮಾಡಿದ್ದಾರೆ ಮತ್ತು ಇದನ್ನು ಪ್ರಿಂಟ್ ಮಾಡಿದವರು ಯಾರು ಯಾಕಂತೇಳಿದರೆ ಈ ಪ್ರೆಸ್ನಲ್ಲಿ ಪ್ರಿಂಟ್ ಆಗಬೇಕಾದ್ರೆ ಅದಕ್ಕೂ ಕೂಡ ಒಂದು ಆ್ಯಕ್ಟ್ ಇದೆ ಎಷ್ಟು ಕಾಪಿಗಳನ್ನ ಮಾಡಿದಿರಿ ಯಾರು ಮಾಡಿಸಿದ್ರು ಅದರಿಂದ ಅವ್ರ ಹತ್ರ ಒಂದು ಡಿಕ್ಲೇರೇಷನ್ ತಗೋಬೇಕಾಗ್ತದೆ ಎಷ್ಟು ಪ್ರಿಂಟನ್ನು ನಾನು ಮಾಡಿಕೊಡು ಅಂಥೇಳಿ ಇದರ ಮೇಲೆ ಯಾವುದೂ ಇಲ್ಲ ಇದರ ಮೇಲೆ ಯಾವುದೇ ರೀತಿಯಾದಂಥ ಇದು ಗೌರ್ಮೆಂಟ್ ಪ್ರೆಸ್ನಲ್ಲಿ ಪ್ರಿಂಟ್ ಆಗಿದೆಯೋ ಪ್ರೈವೇಟ್ ಪ್ರೆಸ್ನಲ್ಲಿ ಪ್ರಿಂಟ್ ಆಗಿದೆಯೋ ಇದನ್ನು ಡಿಸೈನ್ ಮಾಡಿದವ್ರು ಯಾರು ಸರ್ಕಾರಿ ಅಧಿಕಾರಿಗಳು ಡಿಸೈನ್ ಮಾಡಿದರೋ ಅಥವಾ ನಮ್ಮ ಶಾಸಕರೇ ಮಾಡಿಕೊಂಡ್ರೋ ಅಥವಾ ಅವ್ರ ಪರವಾಗಿ ಯಾರಾದರೂ ಮಾಡಿದರೋ ಇದಕ್ಕೆ ಅವಕಾಶ ಇದೆಯಾ ಅನ್ನೋದು ನಮ್ಮ ಪ್ರಶ್ನೆ ಅವಕಾಶ ಇದೆ ಅನ್ನೋ ಅಂತ ಸಿಎಂ ಹಾಕ್ಬೋದು ಇದರಲ್ಲಿ ಇವ್ರದ್ದು ಇದೆ ಸೋಮಣ್ಣವ್ರದ್ದು ಐತೆ ಹಾಕ್ಬಾರ್ದು ಸಿಎಂ ದಿತ್ರ ನಡೀತದೆ ಸಿಎಂ ದಿತ್ರ ನಡೀತದೆ ಪ್ರಧಾನಮಂತ್ರಿ ಇರ್ತದೆ ರಾಷ್ಟ್ರಪತಿಗಳು ಇದ್ರ ನಡೀತದೆ ಇಲಾಖೆ ಸಚಿವರು ಆಗಿರ್ಬೋದು ಆದರೆ ಅವಕಾಶ ಇಲ್ಲ ಕಾಮನ್ ಅಲ್ಲ ಸರ್ ಹೈಕೋರ್ಟ್ ಆದೇಶ ಇನ್ನು 2022 ಜುಲೈನಲ್ಲಿ ವಿಜಯನಗರ ಕ್ಷೇತ್ರದ ಮತದಾರರ ಪಟ್ಟಿಗಾಗಿ ಹೊಸಪೇಟೆ ತಹಸೀಲ್ದಾರ್ರವರಿಗೆ 23,000 ರೂಪಾಯಿ ಮೌಲ್ಯದ ಚಲನ್ ಕಟ್ಟಿದ್ದೇನೆ ಆದರೆ ಈವರೆಗೂ ಮತದಾರರ ಪಟ್ಟಿಯನ್ನು ನೀಡಲಾಗಿಲ್ಲ ಈ ಕುರಿತಾಗಿ ತಹಸೀಲ್ದಾರ್ರವರ ವಿರುದ್ಧ ಚುನಾವಣಾ ಆಯೋಗಕ್ಕೆ ದೂರು ಸಲ್ಲಿಸಲಾಗುವುದೆಂದು ಮಾಜಿ ಶಾಸಕ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳೂ ಆಗಿರುವ ಶಿರಾಜಶೇಖರ್ ಅವರು ಈ ವೇಳೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ನಾನೊಬ್ಬ ಮಾಜಿ ಶಾಸಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಜನರಲ್ ಸೆಕ್ರೆಟರಿ ನಾನು ಇಲ್ಲಿ ತಾಲೂಕು ಆಫೀಸ್ಗೆ ಒಂದು ವೋಟ್ ಲಿಸ್ಟ್ಗಾಗಿ ಜುಲೈ ತಿಂಗಳಲ್ಲಿ 23,000 ರೂಪಾಯಿ ಕಟ್ಟಿ ಅಪ್ಲೈ ಮಾಡಿದ್ದೀನಿ ಜುಲೈ ತಿಂಗಳು 7 ಈ ಕಡೆ 3 ಇವತ್ತಿನ ತನಕ ಈ ವೋಟ್ ಲಿಸ್ಟ್ ನಮಗೆ ಸಿಗಲಿಲ್ಲ ಅಲ್ದು ತಾಲೂಕು ಆಫೀಸ್ಗೆ ಸಾಕಾಗಿ ಹೋತು ಹಂಗೈತೆ ವಿಜಯನಗರದ ಕಚೇರಿಗಳ ವ್ಯವಸ್ಥೆ ಹಿಂಗೈತೆ ಜಾಸ್ತಿ ಮಾಡಿದರೆ DC ಟ್ರಾನ್ಸ್ಫರು SV ಟ್ರಾನ್ಸ್ಫರು ಇನ್ನೊಬ್ಬನ ಟ್ರಾನ್ಸ್ಫರು ಇವ್ರ ಮನೆ ಬಾಗಿಲು ಕಾಯಾರೆ ಅಧಿಕಾರಿಗಳು ಇಲ್ಲಿ ಉಳಿಯೋದು ಇವ್ರ ಮನೆ ಅಧಿಕಾರಿಗೆ ಬಾಗಿಲು ಕಾಯಿಲ್ಲದ್ರೆ ಇಲ್ಲಿಗಲ್ ಕೆಲಸಗಳು ಮಾಡಿದರೆ ಯಾವ ಅಧಿಕಾರಿ ಇಲ್ಲಿ ಉಳಿಯೋಂಗಿಲ್ಲ ಅದಕ್ಕೆ ಏನಿಲ್ಲ ಬೆಳಿಗ್ಗೆ ಸಾಯಂಕಾಲ ಬೆಳಿಗ್ಗೆ ಬರ್ರಿ ಸಾಯಂಕಾಲ ಬರ್ರಿ ಕೇಸ್ ವರ್ಕರ್ ರಜೆ ಅದಾನ ಅವನ ಹೆಂಡತಿ ಆಸ್ಪತ್ರೆಗೆ ಅದಾಳ ನಾನು ರಜದಾಗ ಇದ್ದೀನಿ ನನಗೆ ಹಂಪಿ ಉತ್ಸವದ ಕೆಲಸ ಐತೆ ನನಗೆ DC ಅಲ್ಲಿ ಕರೆದಾನ ಇಲ್ಲಿ ಕರೆದಾನ ಅಲ್ಲಿ ಅಮಿತ್ ಶಾ ಪ್ರೋಗ್ರಾಮ್ ಐತೆ ಇವು ಉದಾಹರಣೆಗಳು
ಕಾದು ನಾನು ಫೋನ್ ಮಾಡೀನಿ ನಮ್ಮ ಕಾರ್ಯಕರ್ತರು ಇದನ್ನು ಚಲನ್ ಕಡ್ದವರು ತಿರುಗಿ ಸಹಾಯಕ್ಕಾಗಿ ನೆಲೆ ಬಿದ್ದು ಈಗೇನು ಎಲೆಕ್ಷನ್ ಕಮಿಷನಿಗೆ ಡೈರೆಕ್ಟಾಗಿ ಕಂಪ್ಲೇಂಟ್ ಮಾಡೋದು ಒಂದು ಉಳಿದತೆ. ಸರ್ ಅದಕ್ಕೆ ಯಾವ ರೀತಿ ಹೇಳ್ಕೊಂತ ಬಂದರು ಅವರು ಅಂತೇಳಿದರೆ ನಮ್ಮನ್ನು ಫಸ್ಟಿಗೆ ಏನಂದರು ಇದು ಹಳೆ ವೋಟರ್ ಲಿಸ್ಟು ಡ್ರಾಫ್ಟ್ ಬರ್ತಾಯಿದೆ ಅಂತೇಳಿ 2 ತಿಂಗಳು ಡಬ್ಬಿದ್ರು. ಡ್ರಾಫ್ಟ್ ಬಂತು, ಅದಾಗಿದ್ಮೇಲೆ ಫೈನಲ್ಲು 6ನೇ ತಾರೀಕಿಗೆ ಆಗಿದೆ. 6 ಹೋಗಿ 26 ಬಂತು, ಇವತ್ತಿಗೂ ಕೊಡೋಕ್ಕೆ ತಯಾರಿಲ್ಲ. ಮತ್ತು ಇವತ್ತು ಕೊನೆಯದು ಇದು, ನಾಳೆ ಸೋಮವಾರ ಒಂದು ದಿವಸ ಹೋಗಿ ಅವರಿಗೆ ಕೇಳಿ ಸ್ವಾಮಿ ಕೊಳ್ಳಲಿದ್ರೆ ನಾವು ಎಲೆಕ್ಷನ್ ಕಮಿಷನಿಗೆ ಹೋಗ್ತೀವಿ ಸೀದಾ ಅಂತೇಳಿ ವೆಬ್ಸೈಟ್ನ ಕಂಪ್ಲೇಂಟ್ ಮಾಡ್ತೀವಿ. ಅದು ಭಾಳ ದೂರ ಐತೆ, ಎಲೆಕ್ಷನ್ ಕಮಿಷನ್ನು ಅವರು ಬ್ಯುಸಿ ಇರ್ತಾರೆ ಸಾಹೇಬರು. ಮತ್ತು ಯಾವ ರೀತಿ ಅದಕ್ಕೆ ಕಂಪ್ಲೇಂಟ್ ಮಾಡೋಕ್ಕಾಗ್ತದೆ ಸಾಧ್ಯ ಆಗ್ತದೆ ಮಾಡ್ತೀವಿ. ವಿಜಯನಗರ ಜಿಲ್ಲೆಯಲ್ಲಿ ರೈತರು ಅನುಭವಿಸುತ್ತಿರುವ ಸಮಸ್ಯೆಗಳನ್ನು ಬಗೆಹರಿಸಲು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ರೈತ ಸಂಘಟಕರ ಹಾಗೂ ರೈತ ಮುಖಂಡರ ಸಹಭಾಗಿತ್ವದಲ್ಲಿ ಸಭೆ ನಡೆಸಬೇಕೆಂದು ರೈತ ಸಂಘಟಕರು ಆಗ್ರಹಿಸಿದ್ದರು. ಈ ಭಾಗವಾಗಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ನಡೆಸಿ ಕೆಲ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಇತ್ಯರ್ಥಗೊಳಿಸಲಾಗಿದೆ. ಹೀಗೆ ವಿಜಯನಗರ ಜಿಲ್ಲೆಯ ನೂತನ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಲ್ಲಿ ಜಿಲ್ಲಾಧಿಕಾರಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ರೈತ ಸಂಘಟಕರು ಹಾಗೂ ರೈತ ಮುಖಂಡರ ಸಹಭಾಗಿತ್ವದಲ್ಲಿ ಸಭೆ ಕೈಗೊಳ್ಳಲಾಗಿತ್ತು. ಈ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಕಾರ್ಯದರ್ಶಿ ಜೆ ಕಾರ್ತಿಕ್ ರವರು ಮಾತನಾಡಿ, ಕಾಕುಬಾಳು, ಬೈಲೊದ್ದಿಗೇರಿ ಹಾಗೂ ಗುಂಡ್ಲೊದ್ದಿಗೇರಿ ಭಾಗದಲ್ಲಿ ಚಿರತೆಯ ಹಾವಳಿ ಹೆಚ್ಚಾಗಿದೆ. ಅದೇ ರೀತಿ ಕರಡಿ ಹಾವಳಿಯಿಂದಾಗಿ ಬೆಳೆ ನಾಶವಾಗ್ತಿದೆ. ಇದನ್ನ ತಡೆಯಬೇಕೆಂದು ಕೋರಿದರು. ಇವತ್ತು ಕಾಕುಬಾಳೆ ಇರ್ಬೋದು, ಗುಂಡ್ಲದಗೇರಿ, ಬೈಲದಗೇರಿ ಇರ್ಬೋದು, ಈ ಭಾಗದಲ್ಲಿ ಕರಡಿ ಮತ್ತು ಚಿರತೆ ಹಾವಳಿ ಬಹಳ ಆಗ್ತಿದೆ. ಯಾಕಂದ್ರೆ ಮೊನ್ನೆ ಜೋರದಲ್ಲಿ ಒಬ್ಬರ ಮೇಲೆ ಕರಡಿ ದಾಳಿ ಮಾಡಿತು. ಆ ಕಾರಣ ಇವಾಗ ಯಥಾವತ್ತಾಗಿ ಅದೇ ಪ್ರಾಬ್ಲಮ್ ಐತೆ. ಯಾಕಂದ್ರೆ ಕರೆಕ್ಟ್ ಬೆಳಗಾವಿಯಲ್ಲಿ ಕೊಡ್ತಾರೆ, ಇವತ್ತು ರೈತರು ಹೊಲಗಳಿಗೆ ಹೋಗ್ಬೇಕಂದ್ರೆ ಬಹಳ ಕಷ್ಟ ಆಗ್ತದೆ. ಆ ಕಾರಣ ಅಲ್ಲಿ ಚಿರತೆಯನ್ನು ತಡೆಯುವಂತ ಕೆಲಸ ಆಗ್ಬೇಕು. ಯಾಕಂದ್ರೆ ಲೋನ್ ಇಡ್ಬೇಕು ಸರ್. ಆಮೇಲೆ ಕರಡಿದು ಊಟ ಅದೇ ಕಾಟ ಐತೆ. ಆಮೇಲೆ ಇದೇ ತರ ಮತ್ತು ನಲ್ಲಾಪುರ, ಚಿನ್ನಾಪುರ ಈ ಭಾಗದಲ್ಲಿ ಕೂಡ ಚಿರತೆ ಹಾವಳಿ ಮತ್ತು ಕರಡಿ ಹಾವಳಿ ಬಹಳಷ್ಟು ಇದಾವೆ. ಇದನ್ನ ನಿಯಂತ್ರಣ ಮಾಡುವಂತ ಕೆಲಸ ಆಗ್ಬೇಕು ಸರ್ ಮೊದಲನೇದು. ಆಮೇಲೆ ಏನು ಸಂಕಲಾಪುರ, ಅಲ್ಲಿ ಸಂಕಲಾಪುರ ಆ ಭಾಗದಲ್ಲಿ ಇವತ್ತು ಕರಡಿ ನಮ್ಮ ರೈತರು ಮೆಕ್ಕೆಜೋಳನ ಸಂಪೂರ್ಣ ಇವತ್ತು 5 ಎಕರೆ ಹಾಕಿದ್ರು ಅದರಲ್ಲಿ ಒಂದು 1.5-2 ಎಕರೆ ಸಂಪೂರ್ಣ ನಾಶ ಆಗಿಬಿಟ್ಟಿದೆ. ಆ ಕಾರಣ ಅವರು ರೈತರಿಗೆ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಕೆಲಸ ಆಗಬೇಕೊಂದು. ಸತ್ಯಾಂಶವನ್ನ ಮನಗಂಡ ಜಿಲ್ಲಾಧಿಕಾರಿ ವೆಂಕಟೇಶ್ ರವರು ಚಿರತೆ ದಾಳಿಯಿಂದ ಪ್ರಾಣಹಾನಿಗೆ ಅಥವಾ ಚಿಕಿತ್ಸೆಗೆ ಪರಿಹಾರ ನೀಡಬಹುದು. ಆದರೆ ಚಿರತೆ ಅಥವಾ ಕಾಡು ಪ್ರಾಣಿಗಳು ಕಾಡಿನಿಂದಾಚೆಗೆ ಬಾರದಂತೆ ಟ್ರೆಂಚ್ಗಳನ್ನು ರಚಿಸಬೇಕು. ಅದೇ ರೀತಿ ಪ್ರಾಣಿಗಳಿಗೆ ಸಮರ್ಪಕ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಬೇಕೆಂದು ಅರಣ್ಯ ಅಧಿಕಾರಿಗಳಿಗೆ ಸೂಚಿಸುವ ಮೂಲಕ ಪರಿಹಾರ ಧನ ಒದಗಿಸುವುದಕ್ಕಿಂತ ಮುಖ್ಯವಾಗಿ ಪ್ರಾಣಹಾನಿ ತಡೆಯುವುದು ಬಹುಮುಖ್ಯವೆಂದು ತಿಳಿಸಿದರು. ಒಂದು ದಾಳಿ ಆದ ನಂತರ ಪರಿಹಾರ ಕೊಡೋದು ನನ್ನ ಪ್ರಕಾರ ಏನಂದ್ರೆ ಪರಿಹಾರ ಕೊಡದಂಗೆ ಅವಾಯ್ಡ್ ಮಾಡೋದು ಒಳ್ಳೇದು. ಐ ಮೀನ್ ಅಟ್ಯಾಕ್ ಆಗಬಾರ್ದು ಅಂತ ಮೊದಲನೇದು. ಇನ್ ಕೇಸ್ ಇನ್ಎವಿಟೇಬಲ್ ನಾವು ತಡೆಯಕ್ಕಾಗಲ್ಲ, ನೀವು ತಡೆಯಕ್ಕಾಗಲ್ಲ, ಎಲ್ಲ ಮೆಜರ್ಸ್ ತಗೊಂಡಾಗ ಕೂಡ ಅಟ್ಯಾಕ್ ಮಾಡಿದ್ದಾರೆ ಅಂತಂದಾಗ ನಮಗೆ ಸರ್ಕಾರದಲ್ಲಿ ಸಿಗ್ತದೆ. ಅದು ಡಬಲ್ ಪರಿಹಾರ ಇದೆ, ಟ್ರಿಪಲ್ ಪರಿಹಾರ ಇದೆ, ದಟ್ ಇಸ್ ಓಕೆ, ಅದೇ ತೊಂದರೆ ಇದೆ, ಬೆಳೆ ಪರಿಹಾರ ಇದೆ, ಅದು ಕೊಡೋಣ. ಬಟ್ ಮೊದಲೇ ಏನಂತಂದ್ರೆ ಅಟ್ಯಾಕ್ ಮಾಡ್ದಂಗೆ ಸೊ ಸಹಜ ಹೇಳಿದಾಗ ಈಗ ಸಮ್ಮರ್ ಬಂದ ತಕ್ಷಣ ಫಾರೆಸ್ಟ್ ಡ್ರೈ ಆಗ್ತಾ ಇದೆ, ನಿನ್ನೆ ಅವಕ್ಕೆ ವೆಜಿಟೇಷನ್ ಸಿಗೋದು ಅಲ್ಲಿ ಮತ್ತೆ ಎಲ್ಲಿ ಫುಡ್ ಸಿಗ್ತದೆ ಆಗಲೇ ಬರೋದು ಸಾಧ್ಯ ಇರ್ತದೆ. ಬಟ್ ಅದಕ್ಕೆ ಏನಾದರೂ ಮಾಡ್ರಸ್ ಏನಾದರೂ ಟ್ರೆನ್ಸಿಂಗ್ ದಾಟಿ ಬರೋಕ್ಕಾಗಲ್ಲ ಮಾಡ್ಬೋದಾ, ಅಥವಾ ಏನಾದರೂ ಸೋಲಾರ್ ಫೆನ್ಸಿಂಗ್ ಮಾಡ್ಬೋದಾ, ಇದರಿಗೆ ಡಿಎಂಎಸ್ ಸರ್ವಿಸಲ್ಲಿ ಕೂಡ ನಮ್ದು ಸಾಕಷ್ಟು ಪ್ರಾಬ್ಲಮ್ಸ್ ಇರೋದ್ರಿಂದ ಆ ಥರದ ಮೆಜರ್ಸ್ ತಗೊಳ್ಳಿಕ್ಕೆ ಅಂದರೆ ಪರ್ಮನೆಂಟ್ ಮೆಜರ್ಸನ್ನು ಏನಾದರೂ ತಗೊಳ್ಳಿಕ್ಕೆ ಸಾಧ್ಯ ಇದೆ. ದಯವಿಟ್ಟು ಅದನ್ನು ಎಕ್ಸ್ಪ್ಲೋರ್ ಮಾಡಿ. ನನಗೇನು ಪ್ರಪೋಸಲ್ ಕಳಿಸಿದ್ರೆ ಸರ್ವಿಸಲ್ಲಿ ಐ ತಿಂಕ್ ಇದೆ. ಆಲ್ರೆಡಿ ನಾವು ಈಗ ಗಣಿ ಬಾಧಿತ ಪ್ರದೇಶದ ಅಭಿವೃದ್ಧಿ ಅಂಡಲ್ಲಿ ಇರೋಂಥ ಪಾಯಿಂಟ್ನಲ್ಲಿ ನಿಮ್ಗೆ ಹೇಳೋಕೆ ಇಷ್ಟಪಡ್ತೀನಿ, ಫಾರೆಸ್ಟಿಂದ ಇದೆಲ್ಲದಕ್ಕೂ ಕೂಡ ಪರಿಹಾರವಾಗಿ ಸೋಲಾರ್ ಫೆನ್ಸಿಂಗು, ಟ್ರಂಚು, ಮತ್ತು ಅದಕ್ಕೆ ಒಳಗಡೆ ನೀರು ಸಿಗೋಂಥದ್ದು ಕೆಲವು ಟ್ಯಾಂಕ್ಸ್ ಮಾಡಲಿಕ್ಕೆ ಇಂಥದಕ್ಕೆಲ್ಲ ಈಗ ಪ್ರಪೋಸಲ್ ಆಲ್ರೆಡಿ ಕಳಿಸಿದ್ದೀವಿ ನಾವು. ಅದು ಅಪ್ರೂವ್ ಆಗಿ ಬರುತ್ತೆ, ಬಹುಶಃ 1 or 2 months ಏನಂತ ಸಿಗ್ತದೆ. ಬಂದರೆ ಪರ್ಮನೆಂಟ್ ಸರ್ವಿಸ್ ಅಂತ ಆಯ್ತು, ಅಪ್ರೂವ್ ಆಯ್ತಾ, ಓಕೆ ಗುಡ್, ಅಪ್ರೂವ್ ಆಗಿ ಕೂಡ ಬಂದಿದೆ ಅಂತೆ. ಸೊ ಅದನ್ನು ನಾನು ಮಾಡಿದ್ರೆ ಪರ್ಮನೆಂಟ್ ಸಲ್ಯೂಷನ್ ಆಗುತ್ತೆ. ಸೊ ನಿಮ್ದು ಏನು ಅಂತಂದ್ರೆ ನೀವು ಹೇಳಿದ ವಿಚಾರಕ್ಕೆ ಅಂತಲ್ಲ, ನನಗೆ ಮೊದಲೇ ಮಾಹಿತಿ ಇತ್ತು, ನೀವು ಬೆಳಿಗ್ಗೆ ಸಲ್ಲಿಸ್ತಾ ಇದ್ದೀರಿ ಅಂತಲ್ಲ. ಬಟ್ ನಮ್ಮ ಅದು ಆದ್ಯ ಕರ್ತವ್ಯ ಕೂಡ ಅದನ್ನು ತಡಿಲಿಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅದನ್ನು ಮಾಡೋಣ, ಖಂಡಿತ ಮಾಡೋಣ. ನಾನು ಪರ್ಸೀವ್ ಮಾಡ್ತೀನಿ, ಫ್ರೀಕ್ವೆಂಟ್ ಅದನ್ನು ರಿವ್ಯೂ ಮಾಡ್ತೀವಿ ನಾವು. ಸೊ
ಗಿರೀಶ್ ಫೈನಾನ್ಸ್ ಆಫೀಸರ್ ಇರೋದ್ರಿಂದ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವೆಲ್ಲ ಏನೇನು ಮೆಜರ್ಸ್ ತಗೊಳ್ಳಿಕ್ಕೆ ಯಾವಾಗಲೇ ಅಪ್ರೂವ್ ಆಗಿರೋದ್ರಿಂದ ಐ ತಿಂಕ್ ಅದು ಇರುತ್ತದೆ. ಸೊ ಫೆನ್ಸಿಂಗ್ ಇತ್ಯಾದಿಗಳು ಏನು ವ್ಯವಸ್ಥೆ ಮಾಡಬೇಕು, ಅಥವಾ ಟ್ಯಾಂಕ್ ಏನು ಮಾಡಬೇಕು, ಕುಡಿಯ ನೀರಿಗೆ ಮತ್ತೆ ಒಳಗಡೆನೆ ಅವು ಇರಲಿಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ಬೋದು. ಅದು ಮೀರಿ ಬಂದಾಗ ಸೊ ನಮ್ಮ ಪರಿಹಾರ ಇತ್ಯಾದಿ ಇರ್ತದೆ ಬೇರೆ ವಿಚಾರ. ಸೊ ಅದನ್ನು ಎಚ್ಚರಿಕೆಯಿಂದ ನೋಡ್ಕೊಳ್ಳೋಣ. ಆಮೇಲೆ ಇನ್ನೊಂದು ನಿಮ್ಮ ಕಡೆಯಿಂದ ಕೂಡ ಏನಂದ್ರೆ ಆ ಥರದ ಸಂಚಾರದ ಸುಳಿವು ಏನಾದರೂ ಇದ್ದರೆ ಇನ್ನೆಲ್ಲ ಓಡಾಡ್ತಾ ಇದ್ದೀವಿ, ಇಷ್ಟೆಲ್ಲ ಮಾಡ್ದಾಗ ಕೂಡ ಇಲ್ಲಿ ಓಡಾಡ್ತಾ ಇದ್ದೀವಿ ನೋಡ್ತೀವಿ ಅಂತಂದ್ರೆ ತಕ್ಷಣ ಫಾರೆಸ್ಟ್ ಅವ್ರಿಗೆ ಮಾಹಿತಿನ ನೀಡಿ, ಮಾಹಿತಿ ನೀಡಿದಾಗ ನಮ್ಮವರು ಇಮಿಡಿಯೇಟ್ ಆಗಿ ಸ್ಪಂದಿಸ್ಬೇಕು. ದಟ್ ಈಸ್ ವೆರಿ ಇಂಪಾರ್ಟೆಂಟ್. ಏನು ಅವರು ಮಾಹಿತಿ ಕೊಡ್ತಾರೆ, ಮಾಹಿತಿ ಕೊಡ್ತಾರೆ, ಆಯ್ತು ಬಿಡಿ ಏನಾಗ್ತಾ ಇದೆ ನೋಡೋಣ, ತಪ್ಪಲ್ಲಿ ನೋಡೋಣ, ಅದು ಆ ಥರ ಆಗ್ಬಾರ್ದು. ಅದಕ್ಕೆ ಏನು ಕ್ವಿಕ್ ರೆಸ್ಪಾನ್ಸ್ ಮಾಡಲಿಕ್ಕೆ ಏನು ಅರೇಂಜ್ಮೆಂಟ್ ಬೇಕೋ ಅದನ್ನ ಮಾಡ್ಕೊಳಕ್ಕೆ ಒಂದು ಡೈರೆಕ್ಷನ್ಸ್ ಕೊಡಿ. ಅದು ನಮ್ಮ ಮುಸ್ಲಿಮ್ಸ್ ಅವರು ಸೇರ್ತೀವಿ. ಸೊ ಇನ್ನು ಫ್ರೀಕ್ವೆಂಟ್ ಆಗಿ ನಾವು ಮಂತ್ಲಿ ರೆವಿನ್ಯೂ ಆಫೀಸರ್ಸ್ ಮೀಟಿಂಗ್ ಇತ್ಯಾದಿ ಮಾಡುವಾಗ ಒಂದು ಅಜೆಂಡಾದಲ್ಲಿ ಪಾಯಿಂಟ್ ಅನ್ನು ಕೂಡ ಸೇರಿಸಿ ನಾವು ಇಲ್ಲಿ ರಿವೀಟ್ ರೆಗ್ಯುಲರ್. ಸೊ ದಟ್ ಅವಾಗ ಏನಾಗುತ್ತೆ ಅಂದರೆ ಏನೋ ನಾವು ರಾತ್ರಿ ಸರಿ ಮಾಡ್ತೀವಿ ಅಂತಂದ್ರೆ ಅಟ್ಲೀಸ್ಟ್ ಒಂದು ಪಾಯಿಂಟ್ ಆಫ್ ಟೈಮ್ ಅದು ಸರಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಇವತ್ತು ಅವರ ಪ್ರೆಸೆನ್ಸಲ್ಲಿ ಶೂರ್ ಮಾಡ್ತೀನಿ ಮಾಡಿಸೋಣ ದಡಿದ ಬಂತಿ. ಸಚಿವ ಆನಂದ್ ಸಿಂಗ್ ರವರು 90 ವಿಜಯನಗರ ಕ್ಷೇತ್ರದಲ್ಲಿ ಬರುವ ಮಠ ಮಂದಿರಗಳ ಅಭಿವೃದ್ಧಿಗಾಗಿ ಪ್ರವಾಸೋದ್ಯಮ ಇಲಾಖೆಯಿಂದ ಅನುದಾನ ನೀಡಿಕೊಂಡು ಬರುತ್ತಿದ್ದಾರೆ. ಇನ್ನು ಕೆಲ ದೇವಾಲಯಗಳ ಅಭಿವೃದ್ಧಿಗಾಗಿ ತಮ್ಮ ಸ್ವಂತ ಹಣವನ್ನು ನೀಡಿಕೊಂಡು ಬರುತ್ತಿದ್ದಾರೆ. ಹೌದು, ಹೊಸಪೇಟೆ ತಾಲೂಕು ಕಾಕುಪಾಳು ಗ್ರಾಮದಲ್ಲಿನ ಶನೀಶ್ವರ ದೇವಸ್ಥಾನಕ್ಕೆ ಗೋಪುರ ನಿರ್ಮಿಸಲು 900,000 ರೂಪಾಯಿ ದೇಣಿಗೆ ನೀಡಿರುವ ಸಚಿವ ಆನಂದ್ ಸಿಂಗ್ ರವರಿಗೆ ಶರಣಗಾದಿಲಿಂಗೇಶ್ವರ ದೇವಸ್ಥಾನದ ಮಠಾಧೀಶರು, ಶರಣರು, ಗ್ರಾಮದ ಮುಖಂಡರು ಅಭಿನಂದನೆ ತಿಳಿಸಿದ್ದಾರೆ. ಬಹಳಷ್ಟು ಇದೆ. ಕಳೆದ ತಿಂಗಳ ದೇವಸ್ಥಾನ ಒಪ್ಪಿಗೆ ಶನೀಶ್ವರ ದೇವಸ್ಥಾನಕ್ಕೆ 900,000 ರೂಪಾಯಿಗಳನ್ನು ದಾನ ಮಾಡಿ ದೇಣಿಗೆ ನೀಡಿರ್ತಕ್ಕಂಥದ್ದು, ಈ ಒಂದು ದೇವಸ್ಥಾನ ನಿರ್ಮಾಣಕ್ಕೆ ಹಣ ಸಹಾಯ ಮಾಡಿ ಗೋಪುರದ ವೆಚ್ಚವನ್ನು ಸಹ ಸನ್ಮಾನ್ಯ ಶ್ರೀ ಆನಂದ್ ಸಿಂಗ್ ಸರ್ ನಿರ್ವಹಿಸಿಕೊಂಡಿರ್ತಕ್ಕಂಥದ್ದು ನಾವು ನೆನೆಸಿಕೊಳ್ಬೇಕಾಗ್ತದೆ. ಯಾರು ನಮಗೆ ಸಹಾಯ ಮಾಡಿರ್ತಾರೆ, ಯಾರು ನಮಗೆ ದೇಣಿಗೆಯನ್ನು ನೀಡಿರ್ತಾರೆ, ಅವರು ನೆನೆಸಿಕೊಳ್ತಕ್ಕಂಥ ಮನುಷ್ಯನ ಧರ್ಮ. ಹಾಗಾಗಿ ಅವರು ಕಳೆದ ಸುಮಾರು 3-4 ವರ್ಷಗಳಿಂದ ನಾವು ಅವ್ರನ್ನ ಕೇಳಿದಾಗ ಇಲ್ಲ ನಾವು ಗೋಪುರ ನಿರ್ಮಾಣ ಮಾಡ್ಕೋತೇವೆ, ನಮ್ಮ ಕೈಲಾದಷ್ಟು ನಾವು ಗೋಪುರ ನಿರ್ಮಾಣದ ವೆಚ್ಚ ಎಷ್ಟಾಗ್ಬೋದು ಅಂತ ಕೇಳಿದಾಗ ನಾವು ಅಂದಾಜು ಹೇಳಿದ್ವಿ, ಇಲ್ಲ ನಮ್ಮ ಕೈಲಿ ಇಷ್ಟಾಗ್ತದೆ, ನಾವು 500,000 ರೂಪಾಯಿ ಕೊಡ್ತೀವಿ ಅಂತಂದು ಹೇಳಿ ಅವರು 500,000 ರೂಪಾಯಿ ನೀಡಿರ್ತಕ್ಕಂಥದ್ದು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಸಚಿವ ಆನಂದ್ ಸಿಂಗ್ ರವರ ಅನುಪಸ್ಥಿತಿಯಿಂದಾಗಿ ಕಾಕುಪಾಳು ಗ್ರಾಮಕ್ಕೆ ತೆರಳಿದ್ದ ಸಮಾಜ ಸೇವಕ ಸಿದ್ಧಾರ್ಥ ಸಿಂಗ್ ರವರು ಶರಣಗಾದಲಿಂಗೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಕ್ಷೇತ್ರದ ಒಳಿತಿಗಾಗಿ ಪ್ರಾರ್ಥಿಸಿದರು. ಬಳಿಕ ಮಠಾಧೀಶರಿಂದ ಸಿದ್ಧಾರ್ಥ ಸಿಂಗ್ ರವರಿಗೆ ಕಂಬಳಿ ಹೊದಿಸಿ ಹಾರ ಹಾಕುವ ಮೂಲಕ ಸನ್ಮಾನಿಸಿ ಸಚಿವ ಆನಂದ್ ಸಿಂಗ್ ರವರ ಸಮಾಜಮುಖಿ ಸೇವೆಗೆ ಅಭಿನಂದಿಸಿದರು. ಬಳಿಕ ಸಿದ್ಧಾರ್ಥ ಸಿಂಗ್ ರವರು ಮಾತನಾಡಿ, ಸಚಿವ ಆನಂದ್ ಸಿಂಗ್ ರವರು ಸತತವಾಗಿ 4 ಬಾರಿ ಕ್ಷೇತ್ರದಲ್ಲಿ ಆರಿಸಿ ಬರಲು ಈ ಕ್ಷೇತ್ರದ ಮತದಾತರ ಆಶೀರ್ವಾದವೇ ಕಾರಣ. ಹಾಗಾಗಿ ಮತದಾತರ ಹಾಗೂ ದೈವದ ಋಣ ತೀರಿಸುವ ನಿಟ್ಟನಲ್ಲಿ ಈ ರೀತಿಯ ಅಳಿಲು ಸೇವೆ ಮಾಡಿಕೊಂಡು ಬರುತ್ತಿದ್ದಾರೆ. ನಿಮ್ಮೆಲ್ಲರ ಸಹಕಾರ ಸಚಿವ ಆನಂದ್ ಸಿಂಗ್ ರವರಿಗೆ ಸದಾ ಇದೇ ರೀತಿ ಇರಲೆಂದು ಕೋರಿದರು. ಆನಂದ್ ಸಿಂಗ್ ಅವ್ರ ಕಡೆಯಿಂದ ಏನೇನು ಕೆಲಸಗಳು ಆಗಿದೆ ಅಂತೇಳಿ, ಆದರೆ ನನ್ನ ಅಭಿಪ್ರಾಯದಲ್ಲಿ ಅವರ ಕಡೆಯಿಂದ ಇದು ಅಳಿಲು ಸೇವೆ ಅಷ್ಟೇ ಅಂತೇಳಿ ನಾನು ಹೇಳಬಲ್ಲೆ. ಯಾಕಂದರೆ ಇಷ್ಟು 1,00,000 ವರ್ಷಗಳ ಈ ಪೃಥ್ವಿಯ ಇತಿಹಾಸದಲ್ಲಿ ನಾವು ಮನುಷ್ಯರಿಗೆ ಸಿಗೋದು 75-80 ವರ್ಷ ಸಮಯ ಈ ಭೂಮಿ ಮೇಲೆ. ನಮ್ಮ ಹುಟ್ಟು ಮತ್ತು ಸಾವಿನ ನಡುವೆ ನಾವು ಮನುಷ್ಯರಾಗಿ ಇನ್ನೊಬ್ಬರ ಜೀವನ ಮೇಲೆ ಯಾವ ರೀತಿ ಪರಿಣಾಮ, ಒಳ್ಳೆಯ ಪರಿಣಾಮ ಬೀಳಿಸ್ಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಕೆಲಸವನ್ನು ಸೇವೆಯನ್ನು ಮಾಡ್ತಿರ್ತಕ್ಕಂಥ ಆನಂದ್ ಸಿಂಗ್ ಅವರು ನಿರಂತರವಾಗಿ 15 ವರ್ಷದಿಂದ ನೀವು ಕೊಟ್ಟಿರ್ತಕ್ಕಂಥ ಒಂದು ವರ, ನೀವು ಕೊಟ್ಟಿರ್ತಕ್ಕಂಥ ಒಂದು ಆಶೀರ್ವಾದದಿಂದ ಅವರು ಸೇವೆ ಮಾಡುವ ಅದೃಷ್ಟ ಅವರಿಗೆ ಕಲ್ಪಿದೆ. ಮುಂದೆ ಬರುವಂಥ ದಿನಗಳಲ್ಲಿನೂ ಅವರ ಜೀವನವನ್ನು ಅವರು ಸೇವೆಗೋಸ್ಕರ ಮುಡುಪಿಟ್ಟಿರ್ತಕ್ಕಂಥ ಒಂದು ವ್ಯಕ್ತಿ ಈ ಭಾಗಕ್ಕೆ ಸೇವಕನಾಗಿ ಸಿಕ್ಕಿರೋದು ನಮ್ಮ ಭಾಗ್ಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸಿ, ಇಂಥ ಒಂದು ದೊಡ್ಡವರು ಒಬ್ರು ಪರಮ ಪೂಜ್ಯರು ಹೇಳಿದ್ರು, ನಮ್ಮ ಜೀವನದಲ್ಲಿ
ಮೂರು ತರದ ಋಣಗಳನ್ನ ತೀರಿಸಬೇಕು ನಾವು ನಮ್ಮ ಹುಟ್ಟು ಮತ್ತೆ ಸಾವಿನ ನಡುವೆ ಅಂತೇಳಿ. ಮೊದಲನೇದು ತಂದೆ ತಾಯಿಯ ಋಣ. ತಂದೆ ತಾಯಿಯ ಋಣ ಯಾವ ರೀತಿ ತೀರಿಸ್ಬೇಕಂದ್ರೆ ಸಂತಾನ ಉತ್ಪತ್ತಿ ಮುಖಾಂತರ ತಂದೆ ತಾಯಿಯ ಋಣ ತೀರಿಸ್ಬೇಕು ಅಂತ ಹೇಳಿದ್ರು. ಎರಡನೇದು ದೈವ ಋಣ. ದೇವರ ಒಂದು ಋಣ ತೀರಿಸ್ಬೇಕಾದ್ರೆ ದಿನನಿತ್ಯದ ಒಂದು ಪೂಜೆ ಪುನಸ್ಕಾರದಲ್ಲಿ ಭಕ್ತಿಯಿಂದ ಅವರಿಗೆ ಸ್ಮರಣೆ ಮಾಡುವ ಒಂದು ಸೇವೆ ಮಾಡುವ ಸ್ಮರಣೆ ಮಾಡುವ ಒಂದು ಮಾರ್ಗದ ಮುಖಾಂತರ ಅವರಿಗೆ ನಾವು ಋಣ ತೀರಿಸಲಿಕ್ಕೆ ಸಾಧ್ಯ. ಮೂರನೇದು ಜೀವನದ ಒಂದು ಗುರುಗಳು ಇಲ್ಲ ಋಷಿಯ ಋಣ ಅಂತ ಹೇಳಿ ಹೇಳ್ತಾರೆ. ಇದೇ ಭಾಗದಲ್ಲಿ ನಡೆದಾಡಿರ್ತಕ್ಕಂಥ ಎಷ್ಟೋ ಪವಾಡ ಪುರುಷರು ನಮಗೆ ಜೀವನದ ಒಂದು ಆಧಾರವನ್ನು ಅರ್ಥ ಮಾಡಿಕೊಂಡು ನಮ್ಮ ಜವಾಬ್ದಾರಿಯನ್ನು ಅರಿವು ಮೂಡಿಸೋ ಪ್ರಯತ್ನ ಮಾಡಿದ್ದಾರೆ. ಗುರು ಮತ್ತು ಋಷಿಗಳ ಋಣ ತೀರಿಸಬೇಕಾದ್ರೆ ನಾವು ಹೇಗೆ ಅವರ ವರ್ಷ ಸ್ಮರಣಾರ್ಥ ಕಾರ್ಯಕ್ರಮಗಳು ಏನು ಮಾಡ್ತೀವಿ ಅದ್ರ ಜೊತೆಗೆ ಅವರು ಹಾಕಿಕೊಟ್ಟಿರ್ತಕ್ಕಂಥ ಹಾದಿಯಲ್ಲಿ ಜೀವನ ನಡೆಸುವ ಒಂದು ನಿರ್ಧಾರಗಳನ್ನ ತಗೊಳ್ಳುವ ಮುಖಾಂತರ ಗುರುಗಳ ಮತ್ತು ಋಷಿಗಳ ಋಣ ತೀರಿಸಲಿಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ತಾರೆ. ಈಗ ಕೊನೆಯಲ್ಲಿ ಮತ್ತೊಮ್ಮೆ ವಾರ್ತೆಗಳ ಮುಖ್ಯಾಂಶಗಳು. ದಿನಾಂಕ ಕಾಸರಬಾಡು ಗ್ರಾಮಸ್ಥರು ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ವಂದನೆಗಳೊಂದಿಗೆ ನಯನ ಉಮೇಶ್.